ಈಗ ಅವರು 40 ವರ್ಷ ಪ್ರತಿನಿಧಿಸಿದರಲ್ಲ ಅವರು ನಿಜಕ್ಕೂ ಅವರ ಪರವಾಗಿ ಹೋರಾಟ ಮಾಡಿ ಕಾರ್ಯಕ್ರಮಗಳ ರೂಪ ಆ ಒಂದು ಅಂತಿಮವಾದಂತ ರೂಪರೇಷೆಗಳು ಯಶಸ್ಸು ಕಂಡಿದ್ರೆ ಅವರು ಹೋರಾಟದಿಂದ ಮಾಡಬೇಕಾಗಿತ್ತಲ್ವೇ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋವರೆಗೆ ಯಾತಿಕೆ ಅಷ್ಟು ಕಾಲೇಜುಗಳು ಓಪನ್ ಆಗಿರಲಿಲ್ಲ ಯಾತಿಕೆ ಅಷ್ಟು ಜೂನಿಯರ್ ಕಾಲೇಜ್ ಓಪನ್ ಆಗಿರಲಿಲ್ಲ ಅವರಿಗೆ ಗೊತ್ತಿರಲಿಲ್ಲ ವಿಷಯ ಎಷ್ಟು ಕಾಲೇಜ್ ಇದೆ ಅಂತ ಹೇಳಿ ವಿಷಯವನ್ನು ತಿಳ್ಕೊಂಡು ಅವತ್ತು ನಾನು ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿ ಜೂನಿಯರ್ ಕಾಲೇಜ್ ಇರಲಿ ಇವತ್ತು ಪ್ರೌಢಶಾಲೆಗಳಿರಲಿ ಇವತ್ತು 56000 ಜನ ಶಿಕ್ಷಕರು ಉಪನ್ಯಾಸಕರನ್ನ ನೇಮಕ ಮಾಡತಕ್ಕಂತ ನಿರ್ಧಾರ ಮಾಡಬೇಕಾದರೆ ಹೊರಟಿಯವರ ಕಾಂಟ್ರಿಬ್ಯೂಷನ್ ಅಲ್ಲ ಅದು ನಾನು ಮಾಹಿತಿಗಳನ್ನು ಅಧಿಕಾರಿಗಳಿಂದ ಪಡೆದ ನಂತರ ಯಾವ ಸರ್ಕಾರಗಳು ಮಾಡದೇ ಇರತಕ್ಕಂತ ತೀರ್ಮಾನಗಳನ್ನು ಆ ಸರ್ಕಾರದಲ್ಲಿ ಮಾಡಿದವನು ನಾನು ಇಲ್ಲಿ ಕಪ್ಪಲ್ಲಿ ಯಾರು ಕಪ್ಪು ಗೆಲ್ಲಿಸತಕ್ಕಂತದಕ್ಕೆ ಹೋರಾಟ ಮಾಡಿದ್ರು ಅಂತಿಮವಾಗಿ ನಾಯಕ ಕಪ್ಪು ರಿಸೀವ್ ಮಾಡೋದು ಅಂತಕ್ಕಂತ ಹೇಳಿದ್ರು ನೋಡಿದ್ದೀನಿ ಇಲ್ಲಿ ನಾನು ನನ್ನ ಸರ್ಕಾರದಲ್ಲಿ ಇರಬಹುದು ಪಕ್ಷದ ಸಂಘಟನೆಯಲ್ಲಿ ಇರಬಹುದು ಬ್ಯಾಟಿಂಗೂ ನಾನೇ ಮಾಡಿದ್ದೇನೆ ಬೌಲಿಂಗೂ ನಾನೇ ಮಾಡ್ಕೊಂಡಿದ್ದೇನೆ ಫೀಲ್ಡಿಂಗೂ ನಾನೇ ಮಾಡಿದ್ದೇನೆ ಅದರಿಂದ ಇಲ್ಲಿ ನಾನು ಸರ್ಕಾರ ನಡೆಸಬೇಕಾದರೆ ಜನತೆಯ ಭಾವನೆಗಳಿಗೆ ಸ್ಪಂದಿಸಿ ಹಲವಾರು ವಿಷಯಗಳಲ್ಲಿ ತೀರ್ಮಾನಗಳನ್ನು ಜನತೆಗೆ ಗೌರವ ಸಲ್ಲಿಸತಕ್ಕಂತ ರೀತಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಈ ಮಂತ್ರಿಗಳಿಂದ ಅಲ್ಲ ನನ್ನ ವೈಯಕ್ತಿಕವಾದಂಥ ನಿರ್ಧಾರಗಳು ಅಂತಕ್ಕಂಥದ್ದನ್ನು ಅಧಿಕಾರಿಗಳಿಗೆ ಕೇಳಿದ್ರೆ ಹೇಳ್ತಾರೆ ಇವ್ರು ಯಾಕೆ ಮಾಡೋಕ್ಕಾಗಿರಲಿಲ್ಲ ಆಗಿದ್ರೆ ಅನುದಾನ ರಹಿತ ಶಾಲೆಗಳಿಗೆ 17 ವರ್ಷ 20 ವರ್ಷ ಅರ್ಜಿ ಹಾಕೊಂಡು ಕೂತಿದ್ರಲ್ಲ ಇವರು 20 ವರ್ಷ ರೆಪ್ರೆಸೆಂಟ್ ಮಾಡಿದ್ರಲ್ಲ ಯಾತಿಕದಲ್ಲಿ ಸಕ್ಸಸ್ ಆಗಲಿಕ್ಕೆ ಆಗಲಿಲ್ಲ ಧರ್ಮಸಿಂಗ್ ಕಾಲದಲ್ಲೇ ಮಂತ್ರಿಗಳಿದ್ದರಲ್ವ ಇವರು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆದಾಗಲೇ ಇವರು ಮಂತ್ರಿ ಮಾಡಿದ್ವು ಅವತ್ತು ಯಾತಿಕ್ ಮಾಡಿಸೋಕ್ಕಾಗಲಿಲ್ಲ ಆಗಿದ್ರೆ ನಾನೇ ಮುಖ್ಯಮಂತ್ರಿ ಆಗೋವರೆಗೂ ಕಾಯಬೇಕಾಗಿತ್ತು ಅದಕ್ಕೆ ನಮ್ಮ ಪಕ್ಷದಿಂದ ಆಗಿರ್ತಕ್ಕಂಥ ಅನ್ಯಾಯ ಏನು ಅವರಿಗೆ ಏನೇನು ಮ್ಯಾಚ್ ಫಿಕ್ಸಿಂಗ್ ಆಯಿತು ಅಂತಕ್ಕಂಥದ್ದನ್ನು ಈಗ ಹೇಳ್ತಾರಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಿಜಾಪುರಕ್ಕೆ ಹೋದರೆ ಬಾಗಲಕೋಟೆಗೆ ಹೋದರೆ ಯಾವ್ಯಾವ ರೀತಿ ಅವರ ಗೆಲುವಿಗೋಸ್ಕರವಾಗಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು ಅಂತ ಹೇಳಿ ಪಾಪ ಕಾರ್ಯಕರ್ತರು ಈಗ ಹೇಳ್ತಾ ಇದ್ದಾರೆಲ್ಲ